ನೀವು ಹಾಲು ಹಣ್ಣು ತಗೋಬೇಕು, ಒಳ್ಳೆ ಆಹಾರ ತಗೋಬೇಕು. ಎಲ್ಲಪ್ಪ, ಎರಡು ತೋಟಕ್ಕೆ ಕಷ್ಟ, ಇನ್ನು ಹಾಲು ಹಣ್ಣು ಎಲ್ಲಿಂದ ತರಲಿ? ಇದನ್ ತಗೊಳ್ಳಿ, ಇನ್ಮೇಲೆ ಹಾಲು ಹಣ್ಣು. ನೀವಿಬ್ರು ದೇವರಿದ್ದ ಹಾಗೆ. ನಮ್ಮ ತಂದೆ ಬೇಕಾದ್ರೂ ಸಂಪಾದನೆ ಮಾಡಿದ್ದಾರೆ, ಅದರಲ್ಲಿ ನಿಮ್ಮಂತ ಬಡಬಗರಿಗೆ ಸಹಾಯ ಮಾಡೋದ್ರಿಂದ ದೇವ್ರು ನಮಗೇನು ಕಮ್ಮಿ ಮಾಡಲ್ಲ. ನಮಸ್ಕಾರ ಸರ್. ನಮಸ್ಕಾರ. ಕ್ಲೈಮೇಟ್ ಸರಿಲಿಲ್ಲ, ಅದಕ್ಕೆ ಹೊರಡೋಕ್ಕಾಗಲಿಲ್ಲ. ಕಾಡಿಗೆ ಹೋಗೋಕ್ಕೆಲ್ಲ ಸಿದ್ಧ ಮಾಡ್ಕೊಂಡಿದ್ದೀನಿ. ಅಷ್ಟೊಂದು ಭಯಂಕರವಾದ ಕಾಡಿಗೆ ಹೋಗ್ತಿದ್ರಲ್ಲ, ನೀವಿಲ್ದೆ ನಾವು ಹೇಗಿರೋ ಸರ್? ಊರಿನಲ್ಲಿ ಮಾಡೋ ಸೇವೆನ ಕಾಡಿನಲ್ಲಿ ಮಾಡಬೇಕು ಅನ್ನೋದೇ ನನ್ನ ಆಸೆ. ಡಾಕ್ಟರ್ ಆದವನಿಗೆ ಊರಾದ್ರೇನು ಕಾಡಾದ್ರೇನು, ಕರ್ತವ್ಯ ಮುಖ್ಯ. ಇಲ್ಲಡು, ನೀನ್ ರಾಮನಾಗಿರ್ಬಹುದು, ನಾನ್ ದಶರಥ ಅಲ್ಲ. ನಿನ್ನ ಕಾಡಿಗೆ ಕಳಿಸೋದಿಕ್ಕೆ. ಡ್ಯಾಡಿ, ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ನೋಡಿ. ನಾನು ಡಾಕ್ಟ್ರು, ನನಗೆ ಅಂತ ಕೆಲವು ಕರ್ತವ್ಯಗಳಿವೆ. ಈ ಪ್ರಪಂಚದಲ್ಲಿ ಇನ್ನೂ ಎಷ್ಟೋ ಜನ ಡಾಕ್ಟರ್ಗಳಿದ್ದಾರೆ, ಅವ್ರಿಗೂ ಕರ್ತವ್ಯ ಅನ್ನೋದೇನು ಅಂತ ಗೊತ್ತಿದೆ. ನೀನೊಬ್ಬನೇ ಡಾಕ್ಟರ್ ಅಲ್ಲ. ಡಾಕ್ಟರ್ ಆದವ್ರಿಗೆಲ್ಲ ಸೇವಾ ಮನೋಭಾವ ಇರಲ್ಲ ಡ್ಯಾಡಿ, ತುಂಬಾ ಜನಕ್ಕೆ ಹಣ ಸಂಪಾದಿಸೋದೇ ಗುರಿಯಾಗಿರುತ್ತೆ. ರಾಮು, ಅರಮನೆ ಅಂತ ಮನೆ, ಮನೆ ತುಂಬಾ ಬೇಕಾದಷ್ಟು ಆಳು ಕಾಳುಗಳು, ಎಸ್ಟೇಟು, ಕಾರು, ಹೆಲಿಕಾಪ್ಟರು, ಇಷ್ಟೊಂದು ಆಸ್ತಿನ ಎಲ್ಲ ಬಿಟ್ಬಿಟ್ಟು ಅದಕ್ಕೋಸ್ಕರ ಕಾಡಿಗೆ ಹೋಗ್ಬೇಕಾ? ಡ್ಯಾಡಿ, ನಂಗೆ ಇದೆಲ್ಲ ಆಸ್ತಿ ಅಲ್ವೇ ಅಲ್ಲ. ನನ್ನ ದೃಷ್ಟಿಯಲ್ಲಿ ಆಸ್ತಿನೇ ಬೇರೆ. ಸ್ವಲ್ಪ ಹೊತ್ತು ನಾನು ನಿಮ್ಮ ಮಗ ಅನ್ನೋದನ್ನು ಮರೆತು ಆ ಬಡವರ ಬಗ್ಗೆನೇ ಮಾಡಿ. ಪ್ರತಿನಿತ್ಯ ಸಾವಿರಾರು ಜನ ಸಾಯ್ತಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲೂ ಸ್ಮಶಾನಗಳಿವೆ ಹೊರತು ಆಸ್ಪತ್ರೆಗಳಿಲ್ಲ. ತಾಯಿ ಮಗನ ಕಳ್ಕೊತಿದ್ದಾಳೆ, ಗಂಡ ಹೆಂಡತಿನ ಕಳ್ಕೊತಿದ್ದಾನೆ, ಅಣ್ಣ ತಮ್ಮನ ಕಳ್ಕೊತಿದ್ದಾನೆ. ಹೀಗಿರುವಾಗ ಸಾವಿನ ಜೊತೆ ಹೋರಾಡ್ತಿರೋ ಆ ನತದೃಷ್ಟರನ್ನು ಉಳಿಸ್ಕೊಳ್ಬೇಕಾದ್ದು ನನ್ನ ಕರ್ತವ್ಯ ಅಲ್ವೇ ಡ್ಯಾಡಿ? ಪ್ಲೀಸ್ ಡ್ಯಾಡಿ, ಸಂತೋಷದಿಂದ ನನ್ನನ್ನು ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಪ್ಲೀಸ್. ಯು ಆರ್ ಕರೆಕ್ಟ್ ಮೈ ಬಾಯ್. ಒಳ್ಳೆಯವರಿಗೆ ದೇವರ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ. ಏನಮ್ಮ, ನೀನು ಇವನ ಜೊತೆಲಿ ಕಾಡಿಗೆ ಹೋಗ್ತಾ ಇದೀಯಾ? ರಾಮಾಯಣದಲ್ಲಿ ರಾಮ ಒಬ್ಬನೇ ಕಾಡಿಗೆ ಹೋಗ್ಲಿಲ್ಲ, ಸೀತೆನ ಹೋದ್ಲು. ಮಾವ, ನಾನು ಹೋಗ್ತೀನಿ. ಓ, ನೀವಿಬ್ರು ಮೊದಲೇ ಮಾತಾಡ್ಕೊಂಡ್ಬಿಟ್ಟಿದ್ದೀರಾ. ರಾಮು, ಸೀತಾ, ನೀವಿಬ್ರು ನನ್ನ ಬಿಟ್ಟು ಹೋಗ್ತಾ ಇದ್ರು, ನನ್ನ ಕಣ್ಣುಗಳು ಯಾವಾಗಲೂ ನಿಮ್ಗಾಗಿಯೇ ಕಾಯ್ತಾ ಇರುತ್ತೆ. ಇರ್ಲಮ್ಮ. ವಿಶ್ ಯು ಗುಡ್ ಲಕ್. ಥ್ಯಾಂಕ್ ಯು ಡ್ಯಾಡ್. ಗುಡ್ ಲಕ್ ಮೈ ಸನ್. Thank you.
15 ಗಂಟೆ ಪ್ರಯಾಣ ಮಾಡಿದ್ದೀವಿ, ಇನ್ನು ಆ ಹಳ್ಳಿನೇ ಸಿಗ್ಲಿಲ್ವಲ್ಲ. ಇನ್ನು 3 ಗಂಟೆ ಪ್ರಯಾಣ ಮಾಡಿದ್ರೆ ಆ ಹಳ್ಳಿ ಸಿಕ್ಬಿಡತ್ತೆ ಸ್ವಾಮಿ. ಇನ್ನು 3 ಗಂಟೆನ? ಅದಕ್ಕೆ ತಾಯಿ, ಆ ಹಳ್ಳಿಗೆ ಯಾವ ಡಾಕ್ಟರ್ ಬರೋದೇ ಇಲ್ಲ. ಯಾಕೆಂದ್ರೆ ನೀ ಏನ್ ಹೇಳ್ತೀಯ ಅಂತ ನಂಗೆ ಗೊತ್ತು. ದಟ್ಟವಾದ ಕಾಡು, ಭಯಂಕರವಾದ ಪ್ರಾಣಿಗಳಿವೆ ಅಂತ ತಾನೆ. ನೋಡು, ಅಪಾಯ ಅಂತ ಅಲ್ಲಿ ಹೋಗೋದ್ ನಿಲ್ಸಿದ್ರೆ ಆ ಹಳ್ಳಿ ಜನದ ಗತಿ ಏನು? ಅವ್ನು ಯೋಗಕ್ಷೇಮ ವಿಚಾರಿಸ್ಬೇಡವೆ. ನೋಡು, ದೇವರ ದಯೆ ನಿಮಗೆ ಸಹಕಾರ ಹೊಂದಿದ್ರೆ ಏನು ಬೇಕಾದರೂ ಸಾಧಿಸಬಹುದು. ಬರ್ತೀನಿ. ನಮಸ್ಕಾರ. ನಾವು ಬಂದಿರುವ ಸುದ್ದಿ ಪ್ರಕಾರ ಅವರು ಪ್ರಯಾಣ ಮಾಡ್ತಿದ್ದ ದೋಣಿ ಬಿರುಗಾಳಿ ಸಿಕ್ಕಿ ಅಪಘಾತಕ್ಕೀಡಾಗಿದೆ. ನಾವು ಎಲ್ಲೆಲ್ಲೋ ಪ್ರಯತ್ನ ಮಾಡಿದ್ವಿ. ಪ್ಲೀಸ್ ಹಾಗೆ ಹೇಳ್ಬಿಡಿ ಇನ್ಸ್ಪೆಕ್ಟರ್. ಅಪಘಾತ ಆಗಿರೋದು ಎಲ್ಲೋ ಅಲ್ಲ, ನನ್ನ ಹೃದಯದಲ್ಲಿ ಆಗ್ತಾ ಇದೆ. ನಿಮ್ಗೇನ್ ಬೇಕು ಹೇಳಿ. ಟೇಕ್ ಮೈ ಹೆಲಿಕಾಪ್ಟರ್, ಬಟ್ ಐ ವಾಂಟ್ ಮೈ ಸನ್ ಬ್ಯಾಕ್. ನನಗೆ ನನ್ನ ಮಗ ಸೊಸೆ ಬರಬೇಕು. ನನಗೆ ನನ್ನ ರಾಬು ಬೇಕು. ನನಗೆ ನನ್ನ ರಾಬು. ಸೋತು ಹೋಗಿದ್ದೀನಿ. ಇವತ್ತೆಲ್ಲ ನಾಳೆ ಯಾರಾದರೂ ನಮ್ಮನ್ನು ಹುಡುಕೊಂಡು ಇಲ್ಲಿಗೆ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಇನ್ನೂ ಬದುಕಿದ್ದೀವಿ. ಇದೆ ಆಟ. ಇಂಥ ಕಷ್ಟದಲ್ಲೂ ಹೆಣ್ಣು ಮಗು ಶೀಲ, ಆರೋಗ್ಯವಾಗಿದ್ದ ಹೆಂಡತಿಗೆ ಮಲೇರಿಯಾ ಬೇರೆ. ತಾತನ ಕೈಯಿಂದ ಬಂಗಾರದ ಚಮಚದಲ್ಲಿ ಹಾಲು ಕುಡಿಬೇಕಾಗಿದ್ದ ಕಂದ
ಈ ಭಯಂಕರವಾದ ಕಾಡಲ್ಲಿ ಬೆಳಿಬೇಕಾಗಿದೆ. ನಮಗಿನ್ನೂ ಒಳ್ಳೆ ಕಾಲ ಬಂದಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ನಮ್ಮ ಕೂಗು ಅವ್ರು ಕೇಳಿಸ್ಲಿಲ್ಲ. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಸೀತಾ, ಅಪ್ಪನ ಮಾತು ಕೇಳದೆ ನಿನಗೆ ಅನ್ಯಾಯ ಮಾಡಿಬಿಟ್ಟೆ. ಮಗು 3 ದಿವಸದಿಂದ ಒಂದೇ ಸಮನೆ ಅಳ್ತಿದೆ, ಹೊಟ್ಟೆ ಕಾಣಿಸುತ್ತೆ. ಹೊಟ್ಟೆ ನೋವಿನಿಂದ ಅಳ್ತಿಲ್ಲ, ಮಗು ಹಸಿವಾಗಿದೆ. ದೇವರು, ಮಗುವಿನ ಹೊಟ್ಟೆಗೆ ಆಹಾರ ಹುಡ್ಕೊಂಡು ಬರ್ತೇನೆ. ಸೀತಾ, ಸೀತಾ, ಏನಾಯ್ತು ಸೀತಾ, ಏನಾಯ್ತು ಸೀತಾ, ಸೀತಾ, ನಾನು ಬದುಕೋದಿಲ್ಲ. ಶೀಲ ನೋಡ್ಕೊಳ್ಳಿ, ಮಗುನ ಬದುಕಿಸ್ಕೊಳ್ಳಿ. ಆಸೆ ಇಲ್ಲ, ಮಗು ಮಾತ್ರ. ಸೀತಾ, ಇಲ್ಲಿನ ಅಲ್ಲಿ ಸೀತಾ ಅಂತ ನೀನು ಹೇಳ್ತಿದ್ದೆ, ಆ ಮಾತು ನಿಜ. ನೀನೆಲ್ಲೋ ನಾನು ಅಲ್ಲೇ. ಡು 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 ಡು
ಜನ ಬಂದಿದ್ದಾರೆ,
ಅವ್ರಿಗೆ ಕಾಡಿನ ಪರಿಚಯ ಚೆನ್ನಾಗಿರೋ ಕಾಣಿಸುತ್ತೆ. ಅವ್ರು ನಿಮ್ ಮಗನ್ನ ಸೊಸೆನ ಖಂಡಿತ ಹುಡ್ಕೊಂಡ್ ಬರ್ತಾರೆ ಅನ್ನೋ ಭರವಸೆ ನನಗಿದೆ. ಮತ್ ನೀವು ಯಾರನ್ನಾದ್ರೂ ಹುಡುಕ ಕಳಿಸಿದ್ರೆ ನಾನು ಖಂಡಿತ ಈ ಮನೆಯಲ್ಲಿ ಇರೋದಿಲ್ಲ. ಯಾಕಮ್ಮ, ಯಾರಾದ್ರೂ ನಿಮ್ ಮಗ ಸೊಸೆನ ಹುಡ್ಕೊಂಡು ಬರ್ತೀನಿ ಅಂತ ಹೋದಾಗ ಅದೆಷ್ಟು ಸಂತೋಷ ಪಡ್ತೀರಾ? ಅದೇ ಹೋದವ್ರು ತಿರ್ಗಿ ಬರ್ದೇ ಇದ್ದಾಗ ಅದ್ರ ಹತ್ತರಷ್ಟು ಸಂಕಟ ಪಡ್ತೀರಾ? ಆ ನಿಮ್ಮ ಸಂಕಟ ನೋಡಕ್ಕೆ ನನಗೆ ಶಕ್ತಿ ಇಲ್ಲ. ತಗೊಳ್ಳಿ ನಿಮ್ ಬೇಗದ ಕೈ, ನಾನೆಲ್ಲಾದ್ರೂ ಕಾಶಿಗೋ ರಾಮೇಶ್ವರಗೋ ಹೊರಟೋಗ್ತೀನಿ. ಕುಂತಿ ಕುಂತಿ, ನನ್ನ ಮಗ ಸೊಸೆ ಈ ಮನೆಯಿಂದ ಹೋದ್ಮೇಲೆ ಈ ಮನೆನೇ ಕತ್ಲಾಗೋಗಿತ್ತು. ದೀಪ ಹಚ್ಚೋದಿಕ್ಕೆ ಒಂದು ಹೆಣ್ಣು ಮಗಳ ಗತಿ ಇರಲಿಲ್ಲ. ಅಂಥ ಸಮಯದಲ್ಲಿ ನೀನು ಈ ಮನೆ ದೀಪ ಬೆಳಗದೆಯಮ್ಮ. ನೀನು ಯಾವ ಜನ್ಮದಲ್ಲಿ ನನ್ನ ತಾಯಿಯಾಗಿದ್ಯೋ, ನನ್ನ ತಂಗಿಯಾಗಿದ್ಯೋ, ಈ ಮುಪ್ಪಿನ ವಯಸ್ಸಿನಲ್ಲಿ ನನಗೆ ದಿಕ್ಕಾಗಿದ್ದೀಯಮ್ಮ. ರಂಗಣ್ಣವರೇ, ನಿಮ್ಮ ಹೆಂಡತಿ ಹೇಳಿ, ನಾನಿನ್ನೂ ಬದುಕಿರೋದೇ ಆ ನನ್ನ ಮಗ ರಾಮನ್ ನೋಡೋದಕ್ಕೋಸ್ಕರ. ಆಸೆ, ನಿರ್ಧಾರ, ನಂಬಿಕೆ ನನ್ನ ಕೊನೆ ಉಸಿರೋವರೆಗೂ ಇದ್ದೇ ಇರುತ್ತೆ. ಹೌದು, ನನ್ನ ಹೆಸರು ರಾಜ. ಕಾಡ್ನಲ್ಲಿ ಸರ್ಪ ಕಚ್ಚಿದ್ರೆ ವಿಷ ಎಷ್ಟು ವೇಗವಾಗಿ ಇರುತ್ತೋ ಅಷ್ಟೇ ವೇಗವಾಗಿ ನಾನ್ ನಡೀತೀನಿ. ಎಂಥ ಕ್ರೂರವಾದ ಮೃಗ ಬಂದರೂ ಸರಿ, ನಾನು ಕಣ್ಬಿಟ್ರೆ ನಾಯಿ ಮರಿ ಆಗ್ಬಿಡುತ್ತೆ. ಇವನು ಸಾಂಗ, ಸಮುದ್ರದಲ್ಲಿ ಮೀನ್ ತರ ಈಸ್ತಾನೆ, ತಿಮ್ಮಿಂಗ್ಲಿ ತರ ಮಾಯವಾಗ್ತಾನೆ. ಇವನು ನಾಗೋಬ, ಶತ್ರುವಾದವನು ಸಿಂಹದ ಬಾಯಿಂದ ತಪ್ಪಿಸ್ಕೋಬಹುದು, ಇವನ ಗುರಿಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಇವನು ಜಾಕ್, ಅಪಾಯಕರವಾದ ಪ್ರಾಣಿಗಳಿಗಿಂತಲೂ ಅಪಾಯಕಾರಿ. ಇವನು ಜಾನಿ. ಕಾಡಿನಲ್ಲಿ ಎಷ್ಟು ವಿಧವಾದ ಮರಗಳಿವೆ, ಎಷ್ಟು ತರ ಪ್ರಾಣಿಗಳಿವೆ ಅಂತ ಒಂದೇ ನಿಮಿಷದಲ್ಲಿ ಪತ್ತೆ ಹಚ್ತಾನೆ. ರಾವ್ ಬಹದ್ದೂರ್, ನಾವು ಮನ್ಸು ಮಾಡಿದ್ರೆ ನಿಮ್ ಮಗ ಸೊಸೆ ಯಾವ ಗುಹೆನಲ್ಲಿದ್ರು ಪತ್ತೆ ಮಾಡ್ತೀವಿ. ಹಣ ಎಷ್ಟು ಕೊಡಬೇಕು? ಒಬ್ಬ ತಂದೆ ಕಳ್ಕೊಂಡಿರೋ ತನ್ನ ಮಗನ ಬೆಲೆ ಎಷ್ಟು ಅಂತ ತಿಳ್ಕೊಂಡಿರ್ತಾನೋ ಅಷ್ಟನ್ನು ಕೇಳಬಹುದು. ಆದರೆ ನಮಗೆ ದುರಾಸೆ ಇಲ್ಲ, ನಾವು ತಗೊಳ್ಳೋದು ಕೇವಲ 25 ಲಕ್ಷಗಳು ಮಾತ್ರ. 50 ಲಕ್ಷ ರೂಪಾಯಿ ಕೊಡ್ತೀನಿ, 50 ಲಕ್ಷ. ನನಗೆ ನನ್ನ ಮಗ ನನ್ನ ಸೊಸೆ ಬೇಕು, ನನ್ನ ಮಗ ನನ್ನ ಸೊಸೆ ಬೇಕು, ನನ್ನ ಮಗ ನನ್ನ ಸೊಸೆ ಬೇಕು. ಯಾರಪ್ಪ ನೀನು? ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲಿ ಹೇಳಲ್ಲ. ಯಾಕೆ ಯಜಮಾನ್ರೆ, ಇವತ್ತು ನಾನೇನೇ ಆಗಿದ್ರು ನಿಮ್ಮ ಆಶೀರ್ವಾದದಿಂದ ನೀವು ನನಗೆ ನನ್ನ ಅಪ್ಪ ಅಮ್ಮನಿಗೆ ಮಾಡಿರೋ ಉಪಕಾರನ ನಾನು ಎಂದಿಗೂ ಮರೆಯಕ್ಕಾಗಲ್ಲ. ಈ ಮನೆ ಚಿಕ್ಕ ಯಜಮಾನ್ರು ಕಾಡ್ನಲ್ಲೆಲ್ಲ ಇದ್ರು ಸರಿ, ಅವರು ಹುಡುಕೊಂಬಂದು ನಿಮ್ಗೆ ಒಪ್ಪಿಸಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋ ಅವಕಾಶನ ನನಗೆ ಕೊಡಿ. ಅಷ್ಟು ದೂರ ಕಾಡಿನಲ್ಲಿ ಇನ್ನೊಬ್ಬನ್ನೇ ನಾನು ಕಳಿಸೋದಿಲ್ಲ. ಅಲ್ಲಿ ಹೋದವ್ರು ಯಾರು ತಿರುಗಿ ವಾಪಸ್ಸೇ ಬಂದಿಲ್ಲಪ್ಪ. ಬೇಡ ಬೇಡ, ಇದುವರೆಗೂ ನಿಮ್ಮ ಮಗನ ಹುಡುಕಕ್ಕೆ ಹೋದವರೆಲ್ಲ ಕೇವಲ ಹಣಕ್ಕೋಸ್ಕರ. ಆದರೆ ನಾನು ಡಾಕ್ಟರ್ ಆದವರಿಗೆಲ್ಲ ಸೇವಾ ಮನೋಭಾವ ಇರಲ್ಲ ಡ್ಯಾಡಿ, ತುಂಬ ಜನಕ್ಕೆ ಹಣ ಸಂಪಾದಿಸೋದೇ ಗುರಿಯಾಗಿರುತ್ತೆ. ನಾನು ಮಾತು ಕೇಳಿದೆ, ಹಠ ಹಿಡಿದು ಕಾಡ್ಗೋದು ಒಬ್ಬನೇ ಮಗನ ತಿರುಗಿ ನೋಡೋಕ್ಕಾಗ್ಲಿಲ್ಲ. ಹಾಗಿರುವಾಗ ಅದೇ ಜಾಗಕ್ಕೆ ನಿನ್ನ ಕಳಿಸೋದೆ ನೋ. ಬೇಡ, ಹಾಗನ್ಬೇಡಿ. ಬೇಡ, ಎಂಥ ಕಗ್ಗತ್ತಲೆ ಕಾಡಾದರೂ ನುಜ್ಜಿ ಗೆದ್ದು ಬರೋ ಧೈರ್ಯ ನನಗಿದೆ. Hey.
ವೆಲ್ಕಮ್ ರಾಜಾ, ವೆಲ್ಕಮ್. ಹಾಯ್, ಕಮ್ ಆನ್, ಡ್ರಿಂಕ್ಸ್ ಟು ಆಲ್ ಮೈ ಫ್ರೆಂಡ್ಸ್. ಸ್ಮಗ್ಲಿಂಗ್ ಚಕ್ರವರ್ತಿ ಇಲ್ಲಿ. ನೀವು ಕಾಡಿನ ಸಾಮ್ರಾಜ್ಯದೊಳಗೆ ಹೋಗ್ತೀರಿ ಅಲ್ವಾ? ಅದಕ್ಕೆ ಮುಂಚೆ ಅಂದ್ರೆ ನನ್ನ ಮಾತು ಕೇಳು, ಕಾಡಿನ ಕಾನೂನ ಮುರಿಯೋದಕ್ಕೆ ಏನ್ ಬೇಕು ನಿನಗೆ? ಹುಲಿ ತೊಗಲು, ಜಿಂಕೆ ತೊಗಲು, ಆಲೆದಂತ, ಗಂಧದ ಕಟ್ಟಿಗೆ, ಇದಕ್ಕೆಲ್ಲ ಊರಿನಲ್ಲಿ ನಿನಗೆ ಬೇಕಾದಷ್ಟು ಹಣ ಸಿಗುತ್ತೆ. ಕಾಡು ಪ್ರಾಣಿಗಳ ಪ್ರಾಣ ತೆಗಿಯೋರಿಗೆ ಎಷ್ಟು ದೊಡ್ಡ ಸಜಾ ಸಿಗಬಹುದು ಅಂತ ಗೊತ್ತಿರ್ಬೇಕಲ್ಲ ರಾಜಾ. ವಿದೇಶಕ್ಕೆ ಚರ್ಮಗಳನ್ನ ಸ್ಮಗಲ್ ಮಾಡೋದ್ರಿಂದ ಬೇಕಾದಷ್ಟು ಲಾಭ ಸಿಗುತ್ತೆ. ಜಗ ಮಾಲ್ ನಿಂದು, ಕಿಮ್ಮತ್ ನಂದು. ಓಕೆ ಓಕೆ. ಹೆಂಡಕ್ಕಲ್ಲ ಹೆಣ್ಣಿ. ನಮ್ಮ ಕ್ಲಬ್ನ ಈ ನಾಗಿಣಿ ಸಿಡಿದ್ರೆ ಮೃತ್ಯು ಕೂಡ ಆಗ್ತಾಳೆ. ನಿಂಗಿಷ್ಟನ? ಪ್ರಾಣಕ್ಕಿಂತಲೂ ಹೆಚ್ಚಾಗಿ. ಆಹಾ, ಇವಳನ್ನ ಯಾವತ್ತೂ ನೀವು ಬಲವಂತ ಮಾಡಬಾರ್ದು. ಹಾಗೇನಾದ್ರೂ ಅಂದ್ರೆ ನೀನೇನ್ ಹೇಳ್ತಿದ್ಯಾ? ಅವಳು ನಮ್ಮ ಜೊತೆ ಬರ್ತಾಳು. ನಿಮ್ ಜೊತೆನೆ ಇರ್ತಾಳೆ. ಒಂದ್ ವಿಷಯ ನಿಗಾ ಇರಲಿ, ಈ ಹೆಣ್ಣನ್ನ ಆಟ ಆಡ್ತೀಯಾ ಅಂತ ಕೇಳಿದ್ರೆ ಯಾರ ಪ್ರಾಣದ ಜೊತೆ ಆಟ ಆಡ್ಲಿ, ಆಸಾಮಿ ಎಲ್ಲಿದ್ದಾನೆ ಹೇಳ್ತೀಯಾ ಅಂತ ಕೇಳ್ತಾಳೆ. ಒಂದೇ ಘಳಿಗೆಯಲ್ಲಿ ಅವನ್ ಜೀವ ತೆಗೆದು ಕಚ್ಚಕ್ಕ ಅನ್ನಿಸ್ತಾಳೆ ನಾಗಿಣಿ. ಮೋಹಿನಿ ಸೌಂದರ್ಯ ಕಂಡು ಬಯಸದ ಗಂಡು ಗಣಲ್ಲ, ಗುಂಡು ಕಲ್ಲು. ಹುಡುಗಿ ಕೈ ಹಿಡಿದಾಕ್ಷಣ ದೊಡ್ಡ ಗಂಡ್ಸ್ ಅಂದ್ಕೊಂಡ್ಯಾ? ಇವಳು ಮತ್ತೆ ಮಗಳು, ಇವಳೆಲ್ಲಿರ್ತಾಳೋ ನಾ ಅಲ್ಲೇ ಇರ್ತೀನಿ. ಹೌದು, ಇವ್ರು ನೋಡಕ್ ಹೀಗಿದ್ರು ಇವರಿಗೆ ಕಾಡಿನಲ್ಲಿರೋ ಪ್ರಾಣಿಗಳ ಭಾಷೆ ಎಲ್ಲ ಗೊತ್ತು. ಸಿಂಹ, ಆನೆ, ಕತ್ತೆ. ಕಾಫಿ ಸರ್? ಕಾಫಿ ನೋ. Thank you.
ಚೆನ್ನಾಗಿ ಹಾಡ್ತಿದ್ದಾರೆ, ಒಳ್ಳೆ ಗಿಳಿ ಮರಿದ್ದಾಗಿದ್ದಾರೆ. ಇವಳು ಯಾವುದೋ ಸರ್ಕಸ್ ಕಂಪನಿಯಿಂದ ತಪ್ಪಿಸ್ಕೊಂಡ್ಬಂದಿರ್ಬೇಕು. ಸತ್ತು ನೀವೆಲ್ಲ ಇಲ್ಲೇರಿ, ನಾವು ಹೋಗೋಣ. ಕಾಣಿಸ್ತಾನೆ ಇಲ್ವಲ್ಲ ಈಗ ಹೋಗಿದ್ದು ಹುಡುಗಿ ಎಲ್ಲ ಕಣ, ಮಿಂಚು ಕೋಲ್ ಮಿಂಚು. 1000 volts ಕರೆಂಟ್ ಮೈಯೆಲ್ಲ ಜುಮ್ ಅಂತು. ಕಾಡಿನ ಹುಡುಗಿ ಮರದಿಂದ ಮರಕ್ಕೆ ಎಷ್ಟು ಮೈಲಿ ಹಾರ್ತಾಳೋ ಯಾರಿಗೂ ಗೊತ್ತು. ಹಾಗಾದ್ರೆ ಅವಳಿಗೆ ಡಾಕ್ಟರ್ ರಾಮ್ ಸೀತಾ ಇರೋ ಜಾಗ ಗೊತ್ತಿದೆ ಅಂತ ಕಾಣುತ್ತೆ. ಅದ್ ಸರಿ, ಹಿಡಿಯೋದು ಹೇಗೆ? ನನಗೊಂದು ಐಡಿಯಾ ಬರ್ತಾ ಇದೆ. ಮರ ಎದ್ದಿರ್ತಾನೆ, ಅವಳು ಮರದಿಂದ ಮರಕ್ಕೆ ಹಾರ್ತಾಳೆ, ಕಾಡಲ್ಲಿರೋ ಮರ ಎಲ್ಲ ಕತ್ತರಿಸ್ ಹಾಕ್ಬಿಟ್ರೆ. ನಿನ್ನೆ ಕತ್ತರಿಸ್ ಹಾಕ್ಬಿಡ್ತೀನಿ. ಅವಳನ್ನ ಮನುಷ್ಯ ತರ ಹಿಡಿಯೋಕ್ಕಾಗಲ್ಲ, ಪ್ರಾಣಿಗಳನ್ನ ಹಿಡಿಯೋ ಹಾಗೆ ಹಿಡಿಬೇಕು. ಆ ಪ್ರಯತ್ನ ನಾಳೆನೆ ಆಗ್ಬೇಕು. ಐ ಲೈಕ್ ಇಟ್. ಏನ್ ಹೇಳ್ತೀಯ ಫೋಟೋಗ್ರಾಫರ್? ಬೆಳಗಾಗಕ್ಕೆ ಹೊತ್ತು ಬಹಳ ಇದೆ. ಈ ರಾತ್ರಿ ಹಾಯಾಗಿರೋಣ. ಬಾ ಶಂಕರ್. ಯಾರು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋಗಿರ್ಬೋದು. ನನ್ನ ನಾಗು ಎಲ್ಲೋತೋ ಗೊತ್ತಿಲ್ವೇ. ನಾಗಿನಿ, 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 ಹಾ, ಇಲ್ಲೂ ಕಾಣಿಸ್ತಾ ಇಲ್ವಲ್ಲ. ಎಲ್ಲಪ್ಪ ಹೋದ್ರು, ಒಂದು ಹೆಣ್ಣು 5 ಗಂಡು, ಹಾ, ಹೇಗೆ ಸಾಧ್ಯ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಾಗು, ನಾಗಿನಿ, ಹುಡುಗಿನ ಜೀವ ಸಹಿತ ಹಿಡಿಬೇಕು. ನೋ ನಾಯ್ಸ್. ಶ್
ನನ್ನ ಗುರಿಗೆ ಅಡ್ಡ ಬರೆ ನೀವ್ಯಾರು ಉಳಿಯಲ್ಲ. ನಾವೆಲ್ಲ ಇಲ್ಲಿ ಬಂದಿರೋದು ಡಾಕ್ಟರ್ ರಾಮ್ ಮತ್ತು ಸೀತನ ಹುಡುಕೋದಕ್ಕೆ. ಮೂಕ ಪ್ರಾಣಿಗಳನ್ನ ಕೊಲ್ಲಕ್ಕಲ್ಲ ಗೊತ್ತಾ? ನಾವ್ ಆ ಪ್ರಾಣಿಗಳನ್ನ ಕೊಲ್ಲದೇ ಇದ್ದಿದ್ರೆ ಅವು ನಮ್ ಪ್ರಾಣ ತೆಗೆದು ಬಿಡ್ತಿದ್ವು. ಅದಕ್ಕೆ ಅವುಗಳ ಪ್ರಾಣ ತೆಗೆದ್ವಿ. ನಿಮ್ಮ ಜಾಗಕ್ಕೆ ಪ್ರಾಣಿಗಳು ಬಂದಿಲ್ಲ, ಪ್ರಾಣಿಗಳಿರೋ ಜಾಗಕ್ಕೆ ನೀವು ಬಂದಿದ್ದೀರಾ. ಮೈಂಡ್ ಇಟ್. ಒಳ್ಳೆ ಕಾಡಲ್ಲಿ ಬಂದು ಸಿಗಾಕೊಂಡ್ಬಿಟ್ನೆ. ಈ ಕಾಡಲ್ಲಿ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ವೇ? ಅಯ್ಯೋ ನಾಗಿನಿ, ನಿನ್ನ ನೆನ್ಸ್ಕೊಂಡೊಳ್ಳದಾ? ನನ್ನ ಸ್ಥಿತಿ ನೆನ್ಸ್ಕೊಂಡೊಳ್ಳದ? ಅಯ್ಯೋ ಮಾತಾಡೋಣ ಅಂದ್ರೆ ಒಂದು ಕಾಡು ಪ್ರಾಣಿ ಕೂಡ ಸಿಗ್ತಾ ಇಲ್ಲವಲ್ಲ. ಸಿಂಹ ಬರ್ತಾ ಇದೆ, ಬರ್ತಾ ಇದೆ. ಬಾ ಬಾರೋ ಬಾ. ಅಯ್ಯೋ ಬಾರೋ ಅಂದ್ಬಿಟ್ನೆ, ಗಂಡೋ ಹೆಣ್ಣೋ ಗೊತ್ತಾಗ್ಲಿಲ್ವೇ? ಬಗ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಗಂಡು ಬೇಕಿತ್ತು ಅಲ್ಲವರು ಸುಡ್ಬೇಡ ಸುಡ್ಬೇಡ, ಇದು ನಮ್ ಫ್ರೆಂಡು, ಸ್ವಲ್ಪ ಮಾತಾಡ್ಕೊಂಡ್ ಬರ್ತೀನಿ. ಹೌದು ಕಿಟ್ಟಿ, ಆ ಸಿಂಹ ಜೊತೆ ಏನ್ ಮಾತಾಡಿದೆ? ಏನಿಲ್ಲ ಕಣಯ್ಯ, ಆಫ್ರಿಕಾಗ್ ಯಾವಾಗ ಬಂದೆ ಅಂತ ಕೇಳ್ತು. ಮೊನ್ನೆ ತಾನು ಬಂದೆ ಅಂತ ಹೇಳಿದೆ. ನಿಮ್ದು ಯಾವ ಊರು ಅಂತ ಕೇಳ್ತು. ನಮ್ದು ಕರ್ನಾಟಕ ಅಂತ ಹೇಳಿದೆ. ಕರ್ನಾಟಕ ಅಂದ್ರೆ ಅದಕ್ ಬಹಳ ಇಷ್ಟ ಅಂತೆ. ಯಾಕೆಂದ್ರೆ ಕರ್ನಾಟಕದಲ್ಲೇ ಅವ್ರ ಚಿಕ್ಕಪ್ಪ ಇರೋದಂತೆ. ಕರ್ನಾಟಕದಲ್ಲಿ ಚಿಕ್ಕಪ್ಪ? ಅದೇ ಕಣಯ್ಯ, ಮೈಸೂರು ಜೂನಲ್ಲಿ ಅವ್ರ ಚಿಕ್ಕಪ್ಪ ಇದಾನಂತೆ. ನಾನು ಬಹಳ ವಿಚಾರದ ಹೇಳು ಅಂತ ನಾನು ಹೇಳ್ತೀನಿ ಅಂತಂದೆ. ನಾನೊಬ್ಬನೇ ಒಂಟಿಯಾಗಿ ಬಿಟ್ಟೋದ್ರಲ್ಲ, ನನ್ನ ನಾಗಿನಿ ಎಲ್ಲಿ? ಯಾವ್ದಾದ್ರು ಕಾಡು ಪ್ರಾಣಿ ಕೇಳು ಹೇಳುತ್ತೆ. ನಿನ್ನ ಕೇಳದ್ನಲ್ಲ, ನನಗ್ ಬುದ್ಧಿ ಇಲ್ಲ. ನಾವೀಗಾಗಲೇ 10 ಸಿಂಹ, 7 ಹುಲಿ, 6 ಆನೆಯನ್ನು ಕೊಂದಿದ್ದೀವಿ. ಕೆಲವು ಪ್ರಾಣಿಗಳನ್ನು ಕೊಂದುಬಿಟ್ರೆ ನಾವ್ ಆ ಜಗ್ಗೋ ಕೊಡ್ಬೇಕಾದ ಕೋಟ ಎಲ್ಲ ಮುಗ್ದಾಗತ್ತೆ. ಅಷ್ಟು ಮಾತ್ರ ಸಾಲದು ರಾಜ, ಆ ಕಾಡು ಹುಡುಗಿನ ಹಿಡಿದು ನಮ್ ಗುರಿ ಸಾಧಿಸ್ಕೋಬೇಕು. ಪ್ರಾಣಿಗಳು ಅಂದ್ರೆ ಆ ಕಾಡು ಹುಡುಗಿಗೆ ಬಹಳ ಪ್ರೀತಿ. ತನ್ನ ಪ್ರೀತಿ ಪ್ರಾಣಿಗಳು ನೋಡೋದಕ್ಕೋಸ್ಕರ ಅವಳು ಇಲ್ಲಿಗೆ ಬಂದೇ ಬರ್ತಾಳೆ. ನಮ್ ಸರಿಯಾಳ ಹಾಗೇ ಆಗ್ತಾಳೆ. ಅಷ್ಟೇ ಅಲ್ಲ, ಈ ಉಪಾಯದಿಂದ ಡಾಕ್ಟರ್ ರಾಮ್ ಮತ್ತು ಸೀತಾನ್ ಕಂಡು ಹಿಡಿತೀವಿ ಗೊತ್ತಾ? ಇದೆಲ್ಲ ರಾವ್ ಬಹದ್ದು ಸಂತೋಷಕ್ಕೆ, ನಮ್ಮ ಸಂಪಾದನೆಗೆ. ನಾಗಿನಿ, ನಿನ್ನ ಎಲ್ಲೆಲ್ಲಿ ಅಂತ ಹುಡುಕೋದು? ನಿನ್ನ ಹುಡುಕಿ ಹುಡುಕಿ ಕಣ್ಣೆಲ್ಲ ಒಳಗೊಟ್ಟೋಯ್ತು, ಕಾಲೆಲ್ಲ ದಪ್ಪಗಾಗೋಯ್ತು. ಏ ಕಿಟ್ಟಿ, ನನ್ ಬಿಟ್ಟು ಎಲ್ಲಿಗೆ ಹೋಗಿದ್ದೆ? ನಿಂಗೆ ನನ್ ಮೇಲೆ ಪ್ರೀತಿನೇ ಇಲ್ಲ, ನಿನ್ಗೇನಿದ್ರು ಅವ್ರ ಮೇಲೆ ಎಲ್ಲ ಪ್ರೀತಿ. ಅದೆಲ್ಲ ನಿಜ ಅನ್ಕೊಂಡ್ಯಾ? ನಮ್ ಬಾಸ್ಗೋಸ್ಕರ ಹಾಗ್ ಮಾಡ್ದೆ. ನನ್ಗೆ ನಿಮ್ ಕಂಡ್ರೆ ಇಷ್ಟ. ಯಾಕ್ ದೂರ ಇದೆಯಾ? ಹತ್ರ ಬಾ. ತೋಳು ಸಂದಿಲಿ ನಿನ್ನ ಸಿಕ್ಕಾಕಿಸ್ಕೋಬೇಕು ಅಂತ ಎಷ್ಟು ವರ್ಷಗಳ ಆಸೆ. ಅಮುಕು ನಗವ ಡಾಕ್ಟರ್ ರಾಮ್ ಸೀತ ಅಡ್ರೆಸ್ ಹೇಳೋ ಈ ಕಾರಿನ ಪೋಸ್ಟ್ಮ್ಯಾನ್.
ಮೋಸ ಆಗೋಯ್ತು. ಆ ಕಾಡು ಹುಡುಗಿ ತಪ್ಪಿಸ್ಕೊಂಡು ಓಡ ಹೊರಟಿದ್ದಾಳೆ. ಅವಳಾಗೆ ತಪ್ಪಿಸ್ಕೊಂಡಿಲ್ಲ, ಇದಕ್ಕೆಲ್ಲ ಇವನೇ ಕಾರಣ. ಬಡ್ಡಿ ಮಗ, ಎಲ್ಲದಕ್ಕೂ ಅಡ್ಡ ಬರ್ತಾನೆ. ಇಲ್ಲಿ ಡಾಕ್ಟರ್ ರಾಮ್ ಸೀತಾ ಬಗ್ಗೆ ನಿನಗೇನಾದ್ರೂ ಗೊತ್ತಾ? ರಾಮ್ ಸೀತಾ ಕಾಡಲ್ಲಿ ಬಂದು ಸಿಗಾಕೊಂಡ್ಬಿಟ್ನಲ್ಲ, ನಾಗಿನಿ ನಾಗಿನಿ ಅಂತ ಕೂಗಿ ಕೂಗಿ ನಾಲ್ಗೆಲ್ಲ ನೋವು ಬಂದ್ಬಿಟ್ಟಿದೆ, ಬಾಯರ್ಕೆ ಬೇರೆ. ಅಮ್ಮ, ನೀರು ನೀರು ಇದೇನಿದು? ನೀರು ಹೀಗಿದೆ, ಇದು ಯಾವ ನೀರಿರ್ಬಹುದು? ಗುಡಿಸು ನೀರು ಇಲ್ಲಿದೆ, ಮಡಕೆ ತುಂಬಾ ನೀರು. ಅಲ್ಲ,
ನನ್ನ ಕಂಡ್ರೆ ಏನು ಮರ್ಯಾದೆ ಏನು ಬೆಲೆ? ಹೇಳಿ ಮೇಲೆ ಹೇಳಿ ಮೇಲೆ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನಾವು ಚೆನ್ನಾಗೇ ಇರ್ತೀವಿ ಕಣ. ಸಾಯೋದು ನೀನೆ. ನಾನಾ ಸಾಯೋದು? ಯಾಕೆ? ನಾವು ಮನುಷ್ಯ ಮಾಂಸ ತಿನ್ನೋ ಕಾಡ್ ಮನುಷ್ಯ. ಮತ್ತೆ ನನಗೆ ಯಾಕೆ ನಮಸ್ಕಾರ ಮಾಡಿದ್ರಿ? ನಿಂಗಲ್ವೋ ನಮ್ಗೆ ಊಟ ಕೊಟ್ಟು ಅವ್ರಿಗೆ. ಚಳಿ ನನ್ನ ಇಷ್ಟೊಂದು ಚಳಿ ಆಗ್ತಾ ಇದೆ. ಇವಳು ಮೈ ಬಿಸಿಯಾಗಿದೆ ಅಲ್ಲ. ನಾನು ಅಲ್ಲೇ ಹೋಗ್ತೀನಿ. ಶಿವ, ನೀನು ಹೀಗೆ ವಿಸ್ಕಿನ ಪಾನ್ಕ ತರ ಕುಡಿತಾ ಇದ್ರೆ ಶಂಕರ್ ಸಿಗೋದಿಲ್ಲ. ಕಾಲ ಕಮ್ಮಿ ಇದೆ, ಬೇರೆ ಏನಾದ್ರು ಯೋಚನೆ ಮಾಡ. ನಮ್ ಬಾಸ್ ಐಡಿಯಾದಂತೆ ಕಾಡು ಪ್ರಾಣಿಗಳನ್ನ ಕೊಂದು ಚರ್ಮನೆಲ್ಲ ಸೇರಿಸಿದಾಯ್ತು. ಶಂಕರ್ನ ನಾವು ಕೊಲ್ದೆ ಬಿಟ್ರೆ ಪೊಲೀಸ್ನವರು ನಮ್ ಚರ್ಮನ ಸುಲ್ದು ಬಿಡ್ತಾರೆ. ಸಾಧ್ಯವಿಲ್ಲ, ಇಂಪಾಸಿಬಲ್. ನಾಳೆ ಬೆಳಿಗ್ಗೆ ಒಬ್ಬೊಬ್ಬನು ಒಂದೊಂದು ದಿಕ್ಕಿಗೆ ಹೋಗಿ ಆ ಶಂಕರ್ನ ಹುಡುಕಿ ಅವನನ್ನ ಈ ಕಾಡಿನಲ್ಲೇ ಜೀವ ಸಮಾಧಿ ಮಾಡಬೇಕು. ನನಗೆ ಚಳಿ ಚಳಿ. ನಾನು ನೀರೊಳಗ ಬೇಡ ಬೇಡ ಬೇಡ. ಬೇಕಡಿರೋ ಹೊಟ್ಟೆ ಹತ್ತು ಪ್ರಾಣ ಹೋಯ್ತಾರೆ. ಒಳ್ಳೆ ಮಾಂಸ ಹೊಟ್ಟೆನೆ ಹತ್ತು ಜನ ತಿನ್ಬೋದ. ಏನೇ ಅವನು ಒಳ್ಳೆ ಉಪ್ಪಿನಕಾಯಿ ನೆಕ್ತಾ ಇದ್ದಾನೆ. ಒಳಗಡೆ ಮಾಂಸ ಚೆನ್ನಾಗಿದೆ ಅಂತ ಕಾಣುತ್ತೆ. ಮಸಾಲೆನೇ ಬೇಡ, ಜಲ್ದಿ ಮಾಡ್ರು. ನಾಯಕ ಬಂದ್ರು, ನಾಯಕ ಬಂದ್ರು, ನಾಯಕ ಬಂದ್ರು, ನಾಯಕ ಬಂದ್ರು, ನಾಯಕ ಬಂದ್ರು. ನಾಯಕ ಬರ್ತಾ ಇದ್ದಾನೆ, ಆ ಕಡೆ ಹೋಗು. ಏಯ್ ನಾನೇ ಕೊಡು ನಾಯಕ. ಆ ಕಡೆ ಇಟ್ಕೋ, ಇಲ್ಲಾಂದ್ರೆ ಕಚ್ಚಿ ಬಿಡ್ತೀನಿ. ನಾಡ ಮನುಷ್ಯ ಸಿಕ್ಕವನೇ, ಇವನ್ನ ಚೆನ್ನಾಗಿ ಕತ್ತರಿಸಿ ಬೇಯಿಸಿ, ಇಲ್ದೇ ಇದ್ರೆ ಜೀರ್ಣ ಆಗೋದು ಬಹಳ ಕಷ್ಟ. ಮೊದಲೇ ವಾಯು ಪದಾರ್ಥ. ವಾಯು ಪದಾರ್ಥ ಅನ್ನಕ್ಕೆ ನಾನೇನು ಆಲೂಗಡ್ಡೆನಾ? ಲೇ ನಾನು ಮನುಷ್ಯ ಕಂಡ್ರು, ಮನುಷ್ಯ ಮನುಷ್ಯ. ಅಯ್ಯೋ ಮನುಷ್ಯನ ಮಾಂಸ ತಿಂದು ಬಹಳ ದಿವಸ ಆಯ್ತು, ಬಹಳ ದಿವಸ ಆಯ್ತು. ತಡೀರಿ ಗುರುಗಳೇ, ಇವನ್ ಇಟ್ಟು ಏನ್ ಅಡಿಗೆ ಮಾಡೋಣ ಹೇಳಿ. ಇವತ್ತು ಹೆಬ್ಬೆಟ್ ಕತ್ತರಿಸಿ ಒಬ್ಬಟ್ ಮಾಡಿ, ಅಯ್ಯೋ ಕಿವಿ ಕತ್ತರಿಸಿ ಕಿಚಡಿ ಮಾಡಿ, ಅಮ್ಮ ಸೊಂಟ ಕತ್ತರಿಸಿ ಸಂಡಿಗೆ ಮಾಡಿ, ಗೋವಿಂದ ಹೊಟ್ಟೆ ಕತ್ತರಿಸಿ ಹಪ್ಪಳ ಮಾಡಿ, ಕತ್ತರಿಸಿ ಕೂಟ್ ಮಾಡಿ, ಅಯ್ಯೋ ಮೆದುಳು ಅರಿಯವನಿಗಿದ್ರೆ ಗೊಜ್ಜು ಮಾಡಿ. ಏಯ್ ಮೆದುಳು ನಿನಗಿಲ್ಲ, ನಿಮ್ಮ ಅಪ್ಪನಿಗಿಲ್ಲ. ನಾನ್ ಸುಮ್ನೆ ಇದ್ರೆ ನನ್ ಇಟ್ಕೊಂಡು ಮಿಲ್ಟ್ರಿ ಹೋಟ್ಲು ಶುರು ಮಾಡೋ ಕಾಣ್ತಲ್ಲ ನೀವು. ಏಯ್ ಸದ್ದು, ನಿನ್ನ ಕೊನೆ ಆಸೆ ಬಿಚ್ಚಿಬಿಡಿ, ನಾನು ಓಡ್ಬಿಡ್ತೀನಿ. ನಿನ್ನ ಕೊನೆ ಆಸೆ ಏನು? ನನ್ನ ಕೊನೆ ಆಸೆ ಮೊದಲನೇ ಆಸೆ ಎಲ್ಲ ಒಂದೇ. ಅದ್ ಸರಿ, ನೀವೆಲ್ಲ ಕನ್ನಡ ಭಾಷೆ ಹಾಕಿ ಕಲ್ತ್ರಿ? ನಾನೇ ಹೇಳ್ಕೊಟ್ಟೆ. ನೀನ ಹೇಳ್ಕೊಟ್ಟೆ? ಹೌದು. ಹೇಗೆ? ಕರ್ನಾಟಕದಲ್ಲಿ ನಾನೊಬ್ಬ ಕನ್ನಡ ಪಂಡಿತ, ನಿಮ್ ಹಾಗೆ ಇಲ್ಲಿ ಬಂದು ಸಿಕ್ಕಾಕೊಂಡೆ, ಇವರಿಗೆಲ್ಲ ಕನ್ನಡ ಹೇಳ್ಕೊಟ್ಟೆ, ಅದಕ್ಕೆ ನನ್ ತಿಂದೇ ಬಿಟ್ಬಿಟ್ರು. ನಾನು ಯಾವ್ದಾದ್ರು ಭಾಷೆ ಹೇಳ್ಕೊಂಡ ಅಂದ್ರೆ ಕನ್ನಡ ಬಿಟ್ಟು ಬೇರೆ ಭಾಷೆನೇ ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ಹೇಳೋದು ಮೂರ್ ಭಾಷೆ ಕಲ್ತಿರ್ಬೇಕು ಅಂತ. ಯೋಚನೆ ಮಾಡ, ಇಲ್ಲಿ ಪಾಠ ಸರಿಯಾಗಿ ಹೇಳ್ಕೊಡ್ದಿದ್ರೆ ಕಿವಿಗೆ ಕಚ್ಚಿ ತಿಂದು ಬಿಡ್ತಾರೆ. ನಿಮ್ಮ ತರ ಹತ್ತು ಜನ ಇದ್ರು ಸಾಕು, ಕಸ್ತೂರಿ ಕನ್ನಡದ ಪರಿಮಳನ ಪ್ರಪಂಚದ ದೇಶ ದೇಶದ ಮೂಲೆ ಮೂಲೆಗೂ ಹಂಚಿ ಬಿಡ್ತೀರಾ. ಸಾಕು ತಲೆ ಹರಟೆ. ಏಯ್ ಕತ್ತರಿಸ್ರಣ್ಣ,
ಬುದ್ಧಿದ್ದ ನಿಂಗೆ ಅವನ್ನ ಕತ್ತರಿಸ್ದೆ ಹಂಗೆ ಹೆಂಗ್ ದುಂಗೋದು? ಏನಮ್ಮ ಹೇಳ್ತಿದ್ಯಾ ನೀನು? ನಾಯಕ, ನಾನು ಸ್ನಾನ ಮಾಡುವಾಗ ನನ್ನ ಇವನು ನಿರ್ವಾಣದಲ್ಲಿ ನೋಡ್ಬಿಟ್ಟ. ಅಯ್ಯೋ ಕುಳ್ಳ, ನೀ ಕೊಟ್ಟುಟ್ಟಿದ್ದೆ, ನಾನು ಇದನ್ನ ಏನ್ ಮಾಡೋಕೆ? ಗುರು ಏನಯ್ಯ ನೀನು? ಆ ಕಾಲ ನೋಡು, ಒಳ್ಳೆ ಜಾತ್ರೆ ಒಳಗಡೆ ಮಿಠಾಯಿ ಮಾಡೋತರ ಇದ್ದಾನೆ. ಸುಮ್ನೆ ಇರು ನಾಯಕ, ಒಂದು ಹೆಣ್ಣನ್ನು ನಿರ್ವಾರದಲ್ಲಿ ನೋಡುವ ಅಧಿಕಾರ ಅವಳು ಗಂಡನಿಗೆ ಮಾತ್ರ ಇರೋದು. ಈ ಮಾತು ನಿಜವೇ ಆಗಿದ್ರೆ ನಾನು ಗಂಡನಾಗಿರ್ಬೇಕಾಗಿತ್ತು. ಇವನಮ್ಮ ನಾಯಕ, ನನ್ನ ಇವನಿಗೆ ಮದುವೆ ಮಾಡ್ಬೇಕು. ಏನು, ನಾನ್ ನಿನ್ ಮದುವೆ ಮಾಡ್ಕೊಳ್ಳದ? ನಿನ್ನ ಮದುವೆ ಮಾಡ್ಕೊಳಕ್ಕಿಂತ ನಾನ್ ಸಾಯೋದೇ ವಾಸಿ. ಅಯ್ಯ ಎತ್ತು ಮಚ್ಚು ಹಾಗೆಲ್ಲ ಹೇಳ್ಬೇಡ ಕಣಲ್ಲ. ಲೋ ಲೋ ಏನಯ್ಯ ಇದು? ಸ್ವಲ್ಪ ಮರ್ಯಾದೆ ಇಲ್ಲದೆ ಲೋ ಅಂತ ಇದ್ದಾಳೆ. ಇದೇ ನಾನು ನಿನ್ನ ಕನ್ನಡ ಹೇಳ್ಕೊಟ್ಟಿರೋದು? ಇಲ್ಲಿ ಲೋ ಅಂದ್ರೆ ಮರ್ಯಾದೆ ರೀ ಅನ್ನಕ್ಕೆ ಲೋ ಲೇ. ಇನ್ಮೇಲೆ ನಿನ್ನ ಲೋ ಅಂತಾನೆ ಕರಿ. ನಾಯಕ ನನಗೆ ಮದುವೆ ಮಾಡಿಸು. ಹೆಣ್ಣು ನಿನ್ ಪ್ರೀತಿಗೋಸ ಕಾಲು ಒದರ್ತಾ ಇದೆ, ಹೇಳು ಹೆಣ್ಣ ಅಥವಾ ಮಣ್ಣ? ಬಿಟ್ಟು ಹೋಗ್ತೀನಿ ಇನ್ನೋ ನಾಗಿಣಿಗಿಂತ, ಕಟ್ಕೋತೀನಿ ಇನ್ನೋ ಅರಗಿಣಿನೇ ವಾಸಿ. ಸರಿ, ನಾನು ಈ ಮದುವೆ ಒಪ್ಕೊಂಡೆ. ನಾಯಕ ಹಾಗಾದ್ರೆ ಮುಂದಿನ ಅಮಾವಾಸ್ಯೆಗೆ ಇವನು ತಿಥಿ. ತಿಥಿ ಏನೇ ಅದು? ತಿಥಿ ಅಂತ ಇದಾರೆ? ತಿಥಿ ಅಂದ್ರೆ ಮದುವೆ. ಮದುವೆ ಅನ್ನಕ್ಕೆ ತಿಥಿ? ಹಾಗಾದ್ರೆ ನಾನು ತಿಥಿ ಮಾಡಿ. ಇದು ಬಾಯ್ ಬಡ್ಕೋತಾ ಇದಾರೆ. ಹೌದು ಬಾಯ್ ಬಡ್ಕೋತಾರೆ. ಕೆಂಪಾದ ಕೆಂಡೆ
ಬಂದಿದ್ದಾಳೆ. ಬಂದಿರೋದು ಇದಕ್ಕಲ್ಲ, ನಮ್ ಗುರಿ ಸಾಸೋಕೆ. ಚಂಡಾಲ ಸ್ಥಿತಿ ಮಾಡೋಣ. ಸ್ವಲ್ಪ ಇರಿ, ನನ್ನ ಹೆಂಡತಿ ಓಡೋದವಳು ಬರ್ಲಿ. ಏನಯ್ಯ ಹೆಸರಿಡ್ತೀರಾ ಚಂಡಾಲ ಓಡೋದವಳು ಅಂತ? ಸದ್ಯ ಗುಡ್ಸೆಟ್ಟಿ ಅಂತ ಇರ್ಲಿಲ್ವಲ್ಲ, ಅದು ನಮ್ ನಾಯಕರ ಹೆಂಡತಿ ಹೆಸರು. ಚಂಡಾಲ, ನಿನ್ ಮಗಳು ಚಕ್ಮಕ್ಕಿನ ಬಿರ್ರನ್ ಕರ್ಕೊಂಬ, ರಾಹು ಕಾಲ ಓಡೋಗ್ತಾ ಇದೆ. ಹುಡುಗ, ನಿನ್ನ ಹೆಸರೇನ? ನನ್ನ ಹೆಸರು ಇವ್ರಿಗೆ ಯಾಕೆ ಹೇಳ್ಬೇಕು? ನನ್ನ ಹೆಸರು ಗುಂಡಕ ಮಂಡಕ. ಗುಂಡಕಾಯ್ ಮಂಡಕಾಯ್, ಆ ಸೊಗಸಾದ ಹೆಸರನ್ನ ಚಂಡಾಲ ಅನ್ನೋ ನಾನು, ಓಡೋದವಳು ಅನ್ನೋ ನನ್ನ ಹೆಂಡತಿ, ಚಕಮುಖಿ ಅನ್ನೋ ನನ್ನ ಮಗಳನ್ನ ಈ ಗುಂಡಕಾಯಿ ಮಂಡಕಾಯಿಗೆ ಕೊಟ್ಟು ಸಮಾಧಿ ಮಾಡ್ತೀನಿ. ಎಲ್ಲ ನಾಶ ಆಗೋಗ್ಲಿ, ಮೊದಲು ಮೂಳೆ ತಟ್ಟೆ ಬದಲಾಯಿಸ್ಕೊಳ್ಳಿ. ಅಯ್ಯೋ, ದನದ ಮಾಂಸ ಎಲ್ಲ ತಲೆ ಮೇಲೆ ಇಟ್ಟಿರಲ್ಲ ಬಡ್ಡಿ ಮಕ್ಕಳ, ಇಳಿಸ್ರು. ಎಲ್ರು ಎಕ್ಕ ತಗೊಂಡು ಹೊಡ್ಕೊಳ್ಳಿ. ನೀವ್ಯಾಕ ಹೊಡ್ಕೋತೀರಾ? ನಿಮ್ಮ ಕೈಗೆ ಸಿಕ್ಕಾಕೊಂಡಿದ್ದಕ್ಕೆ ನಾನ್ ಹೊಡ್ಕೋಬೇಕು. ಚಂಡಾಲ, ಮೂಳೆ ಮಾಲೆ ಕೊಡು. ಏನಯ್ಯ, ಒಂದ್ ಒಳ್ಳೆ ಹೂ ಮಾಲೆ ಕೊಡಬಾರ್ದ? ಇಲ್ಲಿ ಇದನ್ನೇ ಹಾಕಿರ್ಬೇಕು. ಚಿಕಿಮುಕಿ ಬಾ ಅಮ್ಮ ಬಾ, ಚಿಕಿಮುಕಿ ಬಾ ಅಮ್ಮ ಬಾ. ಅಯ್ಯಯ್ಯ ಅಯ್ಯಯ್ಯ, ಮಾಲೆ ಮಾಲೆ ಹಾಕೊಳ್ಳಿ. ನಿಲ್ಸಿ ನಿಲ್ಸಿ, ಇದ್ದಿದ್ದು ನಿಲ್ಸಿ. ನಾಯಕ, ಈ ಚಿಕಿಮುಕಿ ಸೋದರ ಮಾವ ನಾನು, ಅವಳನ್ನ ಈ ಕುಳ್ಳನ್ಗೆ ಯಾಕೆ ತಿತ್ತಿ ಮಾಡ್ತೀರಾ? ಈ ಚಿಕಿಮುಕಿ ನಿರ್ವಾಣವಾಗಿ ಸ್ನಾನ ಮಾಡೋದು ನೀವು ನೋಡಿದಾನೆ, ಅದಕ್ಕೆ ಇತ್ತಿತ್ತು. ಅಷ್ಟೇ ತಾನೆ, ಈ ಚಿಕಿಮಿಕ್ಕಿನ ಇನ್ನೊಂದ್ಸರಿ ನೀರೈಕೊಳ್ಳಕ್ಕೆ ಹೇಳಿ ನಾನು ಅವಾಗ ಅವಳನ್ನ ನೋಡ್ಬಿಡ್ತೀನಿ. ಆಗ್ಲಿ, ಬೇಗ ಸುತ್ತಿ ಬರ್ತಾರೋ ಅವರಿಗೆ ಈ ಚಿಕಿಮಿಕ್ಕಿ. ಅದೇನು ಕಷ್ಟ, ಇದು ಒಂದೇ ಕ್ಷಣದಲ್ಲಿ ಸುತ್ತಿ ಬರ್ತೀನಿ. ಜೈ ಜೈ ಬೇತಾಳ, ಜೈ ಜೈ ಪಿಶಾಚಿ, ಜೈ ಜೈ ಬೇತಾಳ. ಗುಂಡಕಾಯಿ ಮಂಡಕಾಯಿ ನೀನು ಓಡು. ಅಯ್ಯ ಮಿಠಾಯಿ ಮಾರವನೆ, ಅಪ್ಪ ರಾಜಗುರು, ನಿಮ್ಮಲ್ಲಿ ನಾಯಕ ಯಾರು? ಇವನೇ ಬೇವರ್ಸಿ ನನ್ನ ಮಗನೇ, ಸ್ವಲ್ಪ ಹೊತ್ತು. ಕಾಡಿನ ನಾಯಕ ನೀನಿರ್ಬೇಕಾರೆ ಕಾಡೇ ನೀನು, ನೀನೇ ಕಾಡು, ನಾ ನಿನ್ನೇ ಸುತ್ತೀನಿ. ಆಹಾ ಆಹಾ, ಏನು ಬುದ್ಧಿ ಏನು ಬುದ್ಧಿ ಈ ಕುಳ್ಳನಿಗೆ! ನಮ್ಮ ಚಿಕ್ಕಮಕ್ಕಿಗೆ ಇವರೇ ಸರಿಯಾದ ಮಿಂಡ. ಅಮಾವಾಸ್ಯ ದಿವಸ ತಿಥಿ, ಹುಣ್ಣಿಮೆ ದಿವಸ ಕಣ್ಣು, ಇದು ಮೂಗು ಮೂಗು ಮೂಗು, ಇದು ಬಾಯಿ ಬಾ. ಆ
ಇದು ಹೊಟ್ಟೆ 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 ನಂಗೆ ತುಂಬಾ ಹೊಟ್ಟೆ ಹಸ್ತಾ ಇದೆ ಹೊಟ್ಟೆ ಹಸಿವು ಬೊಗಳು ಶಂಕರಲ್ಲಿ ಬೊಗಳು ನಾವು ಕಾಡಲ್ಲಿರೋದು ಬೇಡ ನೀನು ನಮ್ಮೂರು ಬರಬೇಕು ನನ್ನ ಜೊತೆ ಬದುಕಬೇಕು ಬಾಳ್ಬೇಕು ಬರ್ತೀಯಾ ನಮ್ಮೂರಿಗೆ ಬರ್ತೀಯಾ ಬರ್ತೀಯಾ Thank you.
ಮೊದಲ ರಾತ್ರಿ ಡ್ರೆಸ್, ಯಾವುದಾದ್ರೂ ಮೇಕೆ ಬಂದ್ರೆ ಬರ್ತ್ಡೇ ಡ್ರೆಸ್ ಮಾಡ್ಬಿಡುತ್ತೆ. ಅಯ್ಯೋ ಏನ್ ಕರ್ಮನಪ್ಪ, ಹಾಲು ತಗೋ. ಅಬ್ಬ, ನನಗೆ ಕೊಟ್ಟು ಆಶೀರ್ವಾದ ತಗೋ. ಇದೇನೇ ಇದು? ನಾನ್ ಹೇಳೋ ಡೈಲಾಗ್ ನೀನ್ ಹೇಳ್ತಾ ಇದೀಯ? ಅದೇ ಇಲ್ಲಿ ಪದ್ಧತಿ.
ಇಲ್ಲಿ ಎಲ್ಲಾನು ಉಲ್ಟದ ಮತ್ತೆ ಈಗ ಬೇಗ ಶುರು ಮಾಡ್ರು. ಏನಯ್ಯ ಶುರು ಮಾಡುದು? ನಮ್ ಪದ್ಧತಿ ಪ್ರಕಾರ ಮೊದಲ್ ರಾತ್ರಿ ಹಿರಿಯವರೆಲ್ಲ ನಮ್ ಸುದ್ದ ಕೂತ್ಕೊಂಡು ನೋಡ್ತಿರ್ತಾರೆ. ಮೊದಲ್ ರಾತ್ರಿ ಹುಡುಗ್ರೆ ಏನಾದ್ರು ತಪ್ಪು ಮಾಡಿದ್ರೆ ನಾವ್ ಹೇಳ್ಕೊಡ್ತೀವಿ. ನೀ ಏನ್ ಹೇಳ್ಕೊಡೋದು ಬೇಡ, ನಮಗೆಲ್ಲ ಬರುತ್ತೆ. ಏನ್ರಯ್ಯ ಟೆಂಟ್ ಅಲ್ಲಿ ಸಿನಿಮಾ ನೋಡಕ ಬಂದ್ಬಿಟ್ರಿ ಹೇಳ್ರಿ, ಆಮೇಲೆ ನಡೀರಯ್ಯ ಹೋಗ್ರಯ್ಯ. ಲವ್ ನೀನು ಹೋಗು. ಏನು ಮರ್ಯಾದೆ, ಏನು ಮರ್ಯಾದೆ. ಇವತ್ತಿಗೆರಡೂವರೆ ವರ್ಷ ಆಯಿತು ಈ ಕಾಡಿನ ಮಧ್ಯೆ ನಾವು ಸಿಕ್ಕಿಬಿದ್ದು. ಯಾವ ದಿಕ್ಕಿನಲ್ಲೂ ಬರೀ ಕಾಡೆ, ದಾರಿ ಹುಡುಕಿ ಹುಡುಕಿ ನಾನು ಸೋತು ಹೋಗಿದ್ದೇನೆ. ಇವತ್ತಲ್ಲ ನಾಳೆ ಯಾರಾದರೂ ಅಂದ್ರೆ ಇವಳು ಡಾಕ್ಟರ್ ರಾಮ್ ಸೀತಾ ಮಗಳು, ನಮ್ಮ ರಾ ಬಹದ್ದೂರ್ ಅವರ ಮೊಮ್ಮಗಳು. ಹಾಗಾದ್ರೆ ಡಾಕ್ಟರ್ ರಾಮ್ ಸೀತಾ ಜೀವಿಸತ ಬದುಕಿಲ್ಲ. ಶೀಲಾ, ಶೀಲಾ ನೀನ್ ಯಾರು ಅಂತ ನನಗೆ ಗೊತ್ತಾಯ್ತು. ನೀವು ನಮ್ಮ ರಾ ಬಹದ್ದೂರ್ ಅವರ ಮೊಮ್ಮಗಳು. ಹಾ ಮೊಮ್ಮಗಳು. ನೋಡು ಇವ್ರೆ ನಿನ್ನ ಅಪ್ಪ ಅಮ್ಮ, ಇವರು ನಿನ್ನ ಅಪ್ಪ ಅಪ್ಪ, ಇವರು ನಿನ್ನ ಅಮ್ಮ ಅಮ್ಮ. ಶೀಲಾ ಇವಳೆ ಅನ್ನೋದಕ್ಕೆ ಈ ಡೈರಿ ಈ ಲಾಕೆಟ್ ತಾನೇ ಸಾಕ್ಷಿ. ಇವೆರಡು ನಮ್ದೇ ಆಗ್ಬಿಟ್ರೆ ಶೀಲಾ ಇವಳೆ ಯಾಕಾಗ್ಬಾರ್ದು? ಇಷ್ಟು ದಿನ ನಾವು ಪ್ರಾಣಿಗಳ ಚರ್ಮ ಮಾತ್ರ ಸುಲಿತಾ ಇದ್ವು, ಇವತ್ತು ನಿನ್ನ ಚರ್ಮನೂ ಸುಲಿತೀವಿ. ಅದನ್ನ ನಾನ್ ಮಾಡ್ತೀನಿ. ಗೋ ಹೆಡ್. ಸಾಯ್ತಾ ಇದ್ದವಳು ಪ್ರಾಣ ಉಳಿಸಿದ್ದು ಈ ಶೀಲಾ. ಪ್ರಾಣ ಕೊಟ್ಟವ್ ಋಣ ತೀರಿಸ್ದಿರಲ್ಲ ಈ ನಾಗಿನಿ. ಶಂಕರ್ ಮೊದ್ಲಿನಿಂದ ತಪ್ಪಿಸ್ಕೊಳ್ಳಿ. ಭಾಗ್ಯ ಬೇರೇನಿದೆ? ಹೇಳ್ಬಿಡ ನಾಗಿನಿ. Come on.
ಲೇಡಿ ಟಾರ್ಸನ್ ಇಲ್ಲಿ ಗೆಟ್ ಇನ್ ಗೆಟ್ ಇನ್ ಎಲ್ಲಿ ಸಿಕ್ಕು ಲಿಫ್ಟ್ ರಾವ್ ಬಹದ್ದೂರ್ ಮನೆಗ ಇಲ್ಲ ಮತ್ತೆ ಕಾಡ್ಗ ಆ ಸಂಘ ಯಜಮಾನರಿಗೆ ಲಿಫ್ಟ್ ಕೊಡ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಬೇಡವಾ ಹೌದು ಹೌದು ನಾನ್ ಹೇಳ್ದ ಕೇಳ್ಕೊಂಡಿದ್ರೆ ನೀನು ನಿಮ್ಮಮ್ಮನ್ನ ಜೀವಂತವಾಗಿ ನೋಡಬಹುದು ಇಲ್ಲ ಅಂದ್ರೆ ಇದರಲ್ಲಿರೋ ಧ್ವನಿ ಮಾತ್ರ ಕೇಳ್ಕೊಂಡಿರ್ಬೇಕಾಗತ್ತೆ ಆ ಸಂಘ ಯಜಮಾನಿಗೆ ದಾರಿ ಬಿಡು ಬನ್ನಿ ಸರ್ ವೆಲ್ಕಮ್ ಹಲೋ ನಾನ್ ರಾಜ ಮಾತಾಡ್ತಿದ್ದೀನಿ ನಿಮ್ ಮಗ ನಿಮ್ ಸೊಸೆ ಸಿಕ್ಕಲಿಲ್ಲ ಆದ್ರೆ ನಿಮ್ ಮೊಮ್ಮಗಳು ಸಿಕ್ಕಿದ್ದಾಳೆ ಕರ್ಕೊಂಡ್ ಬಾ ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬರ್ತೀನಿ ರಂಗಣ ರಂಗಣ ಏನಾಯ್ತು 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 ನನಗೆ ಏನು ಆಗಿಲ್ಲ ಕಣಯ್ಯ ನನಗೆ ಏನು ಆಗಿಲ್ಲ ದೇವರಲ್ಲಿದ್ದಾನೆ ದೇವರಲ್ಲಿದ್ದಾನೆ ಅಂತ ಹೇಳ್ತೀನಲ್ಲ ದೇವರಿದ್ದೀನಿ ಅಂತ ನಿರೂಪಿಸ್ಬಿಟ್ಟಪ್ಪ ಹೌದಾ ಏನಾಯ್ತು ಏನ್ ಸಮಾಚಾರ ಕಾಡಿನಲ್ಲಿ ನನ್ನ ಮಗ ಸೊಸೆನ್ ಕಳ್ಕೊಂಡ್ರು ಅದೇ ಕಾಡಿನಲ್ಲಿ ನನಗೊ ಮೊಮ್ಮಗಳಿದಾರಂತೆ ಅವಳ ಕರ್ಕೊಂಡ್ಬರ್ತಾ ಇದ್ದಾರಂತೆ ನಿನ್ ಹೆಂಡತಿ ಕುಂತಿದ್ದಾಳಲ್ಲ ಇಂಥ ಸಮಯದಲ್ಲಿ ಇಲ್ವಲ್ಲ ಎಲ್ಲೋ ತೀರ್ಥಾತ್ರೆ ಅಂತ ಹೋಗಿ ಕೂತು ಬಿಟ್ಟಿದ್ದಾಳೆ ಅರೇ ಪರವಾಗಿಲ್ಲ ಬಿಡಿ ಈಗಲೇ ಟೆಲಿಗ್ರಾಮ್ ಕೊಟ್ಟು ಕರೆಸ್ತೀನಿ ಶೀಲಾ ರಂಗಣ್ಣ ನೋಡ್ತೀಯ ನನ್ನ ಮೊಮ್ಮಗಳನ್ನ ಹಾಗಿದ್ದಾಳೆ ಪಾಪ ಮೆಲ್ಗೆ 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 ಶಂಕರ್ ಟೇಪ್ ರೆಕಾರ್ಡರ್ ಎಂಟರ್ಟೈನ್ಮೆಂಟ್ ಎಲ್ಲರು ಇದು ನಿಮ್ಮ ಅಪ್ಪ ಅದು ನಿಮ್ಮ ಅಮ್ಮ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ರಾವ್ ಬಹದ್ದೂರ್ ಅಪ್ಪ ಅಮ್ಮನ ಪಾಠ ಹೇಳ್ಕೊಡೋದ್ರಲ್ಲಿ ಮೊಮ್ಮಗಳನ್ನ ಕರ್ಕೊಂಡು ಬಂದು ನಮ್ಮನ್ನೇ ಮರ್ತ್ಬಿಟ್ರಲ್ಲ ಮೊಮ್ಮಗಳು ಬಂದ ಖುಷಿಯಲ್ಲಿ ಮರ್ತು ಬಿಟ್ಟೆ ಅಪ್ಪ ಮರಿಬೇಕು ಮರಿಬೇಕು ಇನ್ನು ಏನೇನೋ ಮರಿಬೇಕು ಮೊಮ್ಮಗಳು ಬಂದಿದ್ದಾಳೆ ತೊಂದರೆಯಾಗಿ ಬಹಳ ಮಾತಾಡ್ಬೇಕು ಗುಡ್ ನೈಟ್ ಗುಡ್ ನೈಟ್ ಗುಡ್ ನೈಟ್ ಅಯ್ಯೋ ಸೇರ್ಬೇಕಾಗಿರೋ ಹಣ ಕೊಡ್ತೇನೆ ನಮ್ಮ ಲೆಕ್ಕದಲ್ಲಿ ತರಲೆ ತಂದ್ರೆ ನಿನ್ ಬಾಳೆಲ್ಲ ಈ ಪ್ರಾಣಿಗಳ ಜೊತೆ ಕಳಿಬೇಕಾಗತ್ತೆ ಗೊತ್ತಾ ನಿನಗೆ ನೀನ್ ಮಾತ್ರ ಹೊರಗೆ ಬಂದ್ರೆ ನಮ್ ಲೆಕ್ಕನ ರಾವ್ ಸಾಹೇಬ ಸರಿಯಾಗಿ ಚುಕ್ತ ಮಾಡೋದಿಲ್ಲ ಆಸ್ತಿಯಲ್ಲಿ ನಮಗ್ ಪಾಲ್ಸಿಗೋವರೆಗೂ ನಿನ್ನ ನಾವೇನೂ ಮಾಡಲ್ಲ ನಿನ್ ಜೀವಕ್ಕೂ ಅಪಾಯ ಇಲ್ಲ ಯಾಕಂದ್ರೆ ರಾವ್ ಬಹದ್ದೂರ್ ಸಾಹೇಬರು ನಿನ್ನ ಯಾವ ಸಮಯದಲ್ಲಿ ಬೇಕಾದ್ರೂ ಜ್ಞಾಪಿಸ್ಕೋಬಹುದು ನಿನ್ನ ಕೇಳಬಹುದು ಆಗ ನೀನ್ ನಮಗ್ ಬೇಕಲ್ಲ ನೀನ್ ಜೀವಂತವಾಗಿದ್ಯಾ ಅಂತ ತೋರ್ಸೋಕೆ ಏನ್ ಸಂಘ
ಪುಟ್ಟ ಎಲ್ಲೊಟ್ಟದ್ಲು ಏನು ಮಲ್ಲ ಮಲ್ಕೊಂಡ್ಬಿಟ್ಟಿದ್ಯಾ ನೋಡಿ ಹೇಳಿ ಆನ್ ಚೆನ್ನಾಗಿದೆಯಾ ಅಮ್ಮ ಮಗು ಮಗು ಶಂಕರ್ ನಿನಗೆ ಕೊಟ್ಟು ಮಾತಂತೆ ಚಿಕ್ಕ ಯಜಮಾನ್ರು ಅವ್ರ ಹೆಂಡ್ತಿನೂ ಕರ್ಕೊಂಬರಕ್ಕೆ ಆಗಲಿಲ್ಲಮ್ಮ ಅವ್ರು ಬದುಕಿಲ್ಲಮ್ಮ ಅವ್ರು ಬದುಕಿಲ್ಲ ಆದ್ರೆ ಅವ್ರ ಮಗಳನ್ನ ನಾನ್ ಕರ್ಕೊಂಡ್ ಬಂದ್ಬಿಟ್ಟೆ ಅಮ್ಮ ತುಂಬಾ ಸಂತೋಷ ಆದ್ರೆ ಇವರೆಲ್ಲ ಯಾರು ನಮ್ಮನ್ ಯಾಕೆ ಹೀಗ್ ಕೊಡಾಕಿದ್ದಾರೆ ರಾಜಾ ನೀ ಇನ್ನೂ ಇಲ್ಲೇ ಇದ್ದೀಯಾ ನನ್ ಲೆಕ್ಕ ಚುಕ್ತಾ ಆಗದೆ ನಾನೆಲ್ಲಿಗೆ ಹೋಗ್ಲಿ ಲೆಕ್ಕ ನಿನ ಕೊಡ್ಬೇಕಾದ್ ನಿನ್ನೆನೆ ಕೊಟ್ಬಿಟ್ನಲ್ಲ ನೀವು ನಿಮ್ಮಿಷ್ಟದಂತೆ ಕೊಟ್ಟಿದ್ದೀರಾ ಆದ್ರೆ ನನ್ನಿಷ್ಟದಂತೆ ಕೊಟ್ಟಿಲ್ವಲ್ಲ ಏನ್ ಹೇಳ್ತಾ ಇದೀಯ ನೀನು ಸಾಯ್ತಾ ಇದ್ ನಿಮಗೆ ಸಂಜೀವನಿ ತಂದು ಕೊಟ್ಟಿದ್ದೀನಿ ಜೀವ ಉಳಿಸೋ ಔಷಧಿ ಅಷ್ಟು ಸುಲಭವಾಗಿ ಸಿಗುತ್ತೆ ಅನ್ಕೊಂಡ್ಬಿಟ್ರ ರಾವ್ ಸಾಹೇಬ್ರೆ ನಾನು ನಿಮ್ ಮೊಮ್ಮಗಳನ್ನ ಹುಡ್ಕೊಟ್ಟಿದ್ದೀನಿ ನೀವು ನಿಮ್ಮ ಆಸ್ತಿನೆಲ್ಲ ನನಗೆ ಬರ್ದು ಕೊಟ್ಬಿಟ್ರೆ ನನ್ನ ನಿಮ್ಮ ಲೆಕ್ಕ ಚುಕ್ತ ರಾವ್ ಸಾಹೇಬ್ರೆ ಕೋಪ ಬೇಡಿ ತೊಂದ್ರೆ ಆಗುತ್ತೆ ಈ ಫೋಟೋ ನೋಡಿ ಈ ಮುದುಕಿ ತೀರ್ಥಯಾತ್ರೆಗೆ ಹೋಗ್ಬೇಕಾ ಇಲ್ಲ ಪರಲೋಕ ಯಾತ್ರೆಗೆ ಹೋಗ್ಬೇಕಾ ಯೋಚಿಸಿ ಯೋಚಿಸಿ ರಾಜ ನೀಚ ರಾವ್ ಸಾಹೇಬ್ರೆ ನಾನು ಬಹಳ ಕೆಟ್ಟ ಮನುಷ್ಯ ಮನುಷ್ಯರ ಮಾಂಸನೇ ಮಾರ್ಕೊಂಡು ತಿಂತೀನಿ ಈ ನನ್ನ ಸ್ನೇಹಿತ ನನಗಿಂತಲೂ ಕ್ರೂರಿ ಈ ಬಂಗ್ಲೆ ಒಳಗೆ ಹೊರಗೆ ನನ್ನ ಜನ ಸರ್ಪಗಳ ಹಾಗೆ ಹಬ್ಕೊಂಡಿದ್ದಾರೆ ನೀನೇನಾದ್ರೂ ಬಾಲ ಬಿಚ್ಚಿದ್ಯೋ ಇದರಲ್ಲಿರೋ ವಿಷದ ಗುಂಡು ನಿನ್ನ ಮೊಮ್ಮಗಳ ದೇಹ ಸೇರುತ್ತೆ ರಾವ್ ಸಾಹೇಬ್ರೆ ನಿಮ್ ಮೊಮ್ಮಗಳು ಬಹಳಷ್ಟು ಕಲ್ತಿದ್ದಾಳೆ ಇನ್ನು ಪ್ರಪಂಚ ನೋಡ್ಬೇಕು ಜನಗಳ ಜೊತೆ ಬೆರಿಬೇಕು ಆದ್ರಿಂದ ನಾಳೆ ನಡೆಯೋ ಮ್ಯೂಸಿಯಂ ಇನಾಗ್ರೇಷನ್ ಫಂಕ್ಷನ್ಗೆ ಚೀಫ್ ಗೆಸ್ಟ್ ಆಗಿ ನೀವು ಹೋಗಲ್ಲ ನಿಮ್ ಮೊಮ್ಮಗಳು ಹೋಗ್ತಾರೆ ಅವ್ರ ಜೊತೆಗೆ ನಾವು ಹೋಗ್ತೀವಿ ಬಾಡಿಗಾರ್ಸ್ ಹಾಕಿ ರಾವ್ ಸಾಹೇಬ್ ಆದಷ್ಟು ಬೇಗ ನಿನ್ನ ಆಸ್ತಿನ ನನ್ನ ಹೆಸರು ಬರಿಬೇಕು ಇಲ್ಲ ಏನ್ ಬಹಳ ಖುಷಿಯಾಗಿದ್ಯಾ ಕೋಟೆ ಕಟ್ಟೋ ಆಸೆನಾ ನಾಳೆ ರಾವ್ ಬಹದ್ದೂರ್ ಆಸ್ತಿಲಿ ನನಗೆ ಬರೋ ಪಾಲ್ನಲ್ಲಿ ಸ್ವರ್ಗನೇ ಕಟ್ಟೋ ಆಸೆ ಮುಂದಿನ ಟೈರ್ ಪಂಚರ್ ಆಗಿರ್ಬೇಕು ಸ್ವಲ್ಪ ನೋಡ್ತೀಯ ಸರಿಯಾಗಿ ಇದೆಲ್ಲ ಏನೋ ಮಸ್ತ ಕಟ್ಟಿಸ್ತಿದ್ದಾರೆ ನೀನೇನ್ ಹುಡುಕ್ತಾ ಇದೆಯೋ ಅದು ನನ್ನ ಹತ್ರ ಇದೆ ನನಗ್ ಸಿಗೋ ಸ್ವತ್ನಲ್ಲಿ ಯಾರಾದ್ರೂ ಪಾಲ್ ಕೆಳಿದ್ರೆ ಅವ್ರನ್ನ ನಾನು ಉಳಿಸಲ್ಲ ಗುಡ್ ಬೈ ಮೈ ಫ್ರೆಂಡ್ ಶಂಕರ್ ನಾವಿಲ್ಲಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು ನಿನ್ನ ಆಶೀರ್ವಾದ ಒಂದಿದ್ರೆ
ಇವರು ನನ್ನನ್ನು ಬೆಳೆಸಿದವರನ್ನ ನನ್ನ ಜೊತೆಗಾರನ್ನು ಕೊಂದಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ. ಒಂದು ಜೀವನ ಕೊಂದು ತಾವು ಸಂತೋಷ ಪಡೋ ಈ ಕೆಟ್ಟ ಜನರ ಪ್ರಪಂಚ ನನ್ನ ಬೇಡ. ನನಗೆ ಸ್ವತಂತ್ರವಾಗಿರೋ ನನ್ನ ಜಾಗ ಬೇಕು, ನನ್ನವರು ಬೇಕು. ಏನಿದೆಲ್ಲ ಕೊಡ್ಲಿಗಿಂತಲೂ ಕಠಿಣವಾದ್ದು ಈ ಬಂದು. ನೀನವನ್ನ ಕತ್ತರಿಸೋಕ್ ಮುಂಚೆ ನಾ ನಿನ್ನ ಸುಟ್ಟು ತೋರಿಸ್ಲಾ? ಜಗ್ಗು, ಇವಳೆ ಪ್ರಾಣಿಗಳ ತರಹ ಕಾಡಿನಲ್ಲಿ ಬೆಳೆದಿರೋ ಆ ಕಾಡಿನ ಹುಡುಗ, ಈ ಕಾಡು ಕೋತಿನ ಮನುಷ್ಯಳನ್ನ ಮಾಡ್ತೀನಿ ಅಂತ ಹೊರಟಿದಾನೆ ಆ ರಾವ್ ಸಾಹೇಬ. ಯಾವ ಪ್ರಾಣಿಗಳಿಗೋಸ್ಕರ ನೀನು ಪ್ರಾಣ ಕೊಡಕ್ಕೆ ಸಿದ್ಧವಾಗಿದ್ಯೋ ಅದೇ ಪ್ರಾಣಿಗಳಿಂದ ಇವತ್ತು ನೀನು ಪ್ರಾಣ ತೆಗೆಸ್ತೀನಿ, ಅವುಗಳಿಗೆ ಔತಣ ಮಾಡಿಸ್ತೀನಿ. ಜಗೋ, Yeah.
ಅಮ್ಮ ಅಮ್ಮ. ಇವಳ ಅಮ್ಮ ಎನ್ನುವ ಕೂಗು ಹೆತ್ತ ಅಮ್ಮನಿಗಾಗಿ ಅಲ್ಲ, ಕಾಡಿನಲ್ಲಿ ಸಾಕಿ ಸಲಹಿದ ಅಮ್ಮನಿಗಾಗಿ. ಪ್ರೀತಿ, ಪ್ರೇಮ, ವಾತ್ಸಲ್ಯ, ಬಂಧನ ಮೂಕ ಪ್ರಾಣಿಗಳಲ್ಲಿಯೂ ಇರುತ್ತೆ ಅನ್ನುವುದಕ್ಕೆ ಈ ಶೀಲಾನೇ ಸಾಕ್ಷಿ. ಮಾತಿನ ಪ್ರಪಂಚಕ್ಕಿಂತ ಮೂಕ ಪ್ರಪಂಚವೇ ಪ್ರಿಯವಾದ ಶೀಲಾಗೆ ಕೋಟಿಗಟ್ಟಲೆ ಹಣ ಇದ್ದ ತಾತ ಬೇಕಾಗಲಿಲ್ಲ. ಪ್ರೇಮ ಪ್ರೀತಿಯಿಂದ ಶಂಕರ್ ಅವಳನ್ನು ಈ ಪಟ್ಟಣದಲ್ಲಿ ಉಳಿಸಿಕೊಳ್ಳಲಾಗಲಿಲ್ಲ. ಅವಳಿಗೆ ಬೇಕಾದ್ದು